ರಾಜ್ಯದಲ್ಲಿ ಪಕ್ಷಾಂತರ ಪರ್ವ ಜೋರಾಗಿ ನಡೆಯುತ್ತಾ ಇದೆ. ಅದರ ಬಗ್ಗೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಧರ್ಮಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರು ಇಂದು ಕಾಂಗ್ರೆಸ್ ಪಕ್ಷವನ್ನು ಅಧಿಕೃತವಾಗಿ ಸೇರ್ಪಡೆಗೊಂಡು ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಅವರು ಸೇರ್ಪಡೆ ಆಗಿದ್ದಾರೆ. ಅವರನ್ನೇ ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡೋಣ. ಮೇಡಮ್, ಮೊದಲಿಗೆ ಹೇಗೆ ಅನಿಸ್ತಾ ಇದೆ? ಐ ಆಮ್ ವೆರಿ ಹ್ಯಾಪಿ. ಇದು ಮೊದಲಿಂದನೇ ಮನೇಲಿ ಡಿಸ್ಕಸ್ ಆದ ವಿಷಯ ಇದು. ಸೊ ಐ ಆಮ್ ವೆರಿ ಹ್ಯಾಪಿ ಟು ಬಿ ಹಿಯರ್. ಓಕೆ, ಈಗ ತಮ್ಮ ತಮ್ಮ ಮಧು ಬಂಗಾರಪ್ಪನವರ ಪರವಾಗಿ ಪ್ರಚಾರ ಮಾಡೋದಕ್ಕಾಗಿ ಗೀತಾಕ್ನವರು ಈಗ ಅಖಾಡಕ್ಕೆ ಇಳಿದಿದ್ದಾರೆ. ಹೇಗೆ ಅನಿಸ್ತಾ ಇದೆ, ಹೇಗೆ ಮನೆಯಲ್ಲೆಲ್ಲ ಹೇಗಿದೆ ಅಭಿಪ್ರಾಯ ಅಂತ? ಇಲ್ಲ, ಎಲ್ಲರೂ ವೆರಿ ಹ್ಯಾಪಿ. ನಾನು ಮಧು ಜೊತೆಗಿರೋದು ಈ ಇದು ಫಸ್ಟ್ ಎಲೆಕ್ಷನ್ ಅಲ್ಲ. ಇದು ಎಲ್ಲ ಎಲೆಕ್ಷನಲ್ಲೂ ನಾನು ಮಧು ಜೊತೆಗೆ ಇದ್ದೇ ಇದ್ದೀನಿ. ನಮ್ಮ ತಂದೆಯವರು ಇರೋವರೆಗೂ ನಾನು ಬಂದಿರಲಿಲ್ಲ. ನಮ್ಮ ತಾಯಿದು ಆಜ್ಞೆ ಇದು, ಅವನ ಜೊತೆಗೆ ಯಾವಾಗಲೂ ಇರಬೇಕು ಅಂತ. ಸೊ ಐ ಆಮ್ ವಿತ್ ದೆಮ್ ಅಷ್ಟೇ. ನಿಮ್ಮ ತಂದೆಯವರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು, ಭಾಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದರು, ಹೆಸರುವಾಸಿ ಆಗಿದ್ದರು. ನೆಕ್ಸ್ಟ್ ಅದರದೇ ನಿಮ್ಮ ತಮ್ಮವರು ಕೂಡ ಇಬ್ಬರು ಸಹ ಭಾಳಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನೀವು ಸಹ ಅವ್ರಿಗೆ ಸಾಥನ ಕೊಡ್ತಿದ್ದೀರಿ ಅಂತ? ಹೌದು, ಮಧು ಏನೇ ಕೆಲಸ ಮಾಡಿದ್ರೂ ಜೊತೆಗೆ ಇರ್ತೀವಿ ನಾವು ಯಾವಾಗಲೂ. ಐ ಆಲ್ವೇಸ್ ನಾವು ಯಾವಾಗಲೂ ಅವ್ರ ಜೊತೆಗೆ ಇದು ಮಾಡಿದ್ವಿ. ಈ ಸರಿ ಹೊಸದಂದರೆ ಶಿವರಾಜ್ ಕುಮಾರ್ ಅವರು ಕೂಡ ಮಧುಗೆ ಪ್ರಚಾರಕ್ಕೆ ಬರ್ತಾರೆ. ಸೊ ಅವ್ರದ್ದು ಟೈಮ್ ಸ್ವಲ್ಪ ಕನ್ಸ್ಟ್ರೆಂಟ್ ಆಗಿರೋದ್ರಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಎಲ್ಲೆಲ್ಲಿ ಬರಬೇಕು ಅಂತ. ಹೌದು, ಇದೇ ಸಹ ವಿಶೇಷವಾಗಿದೆ ಅಂದರೆ ಗೀತಾ ಅವರ ಜೊತೆ ಏನು ಶಿವರಾಜ್ ಕುಮಾರ್ ಅವರು ಸಹ ಹೆಜ್ಜೆಯನ್ನು ಹಾಕ್ತಾರೆ ಅಂತ ಸಹ ಕೇಳ್ಪಡ್ತಾ ಇದ್ದೀವಿ. ಅದು ಇದು ನಿಟ್ಟಲ್ಲಿ ಸೊರಬದಲ್ಲಿ ಮಾತ್ರ ಶಿವರಾಜ್ ಕುಮಾರ್ ಅವರು ಪ್ರಚಾರ ಮಾಡ್ತಾರೆ ಅಥವಾ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲವೊಂದಿಷ್ಟು ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಾರಾ ಅಂತ? ಅದು ಟೈಮ್ ಅದೇ ನಿಮ್ಗೆ ಇವಾಗಷ್ಟೇ ಹೇಳಿದೆ, ಟೈಮ್ ಕನ್ಸ್ಟ್ರೆಂಟ್ ಇದೆ. ಸೊರಬ ಸ್ಟಾರ್ಟ್ ಮಾಡಿ ಮಾಡ್ತಾರೆ, ಅಲ್ಲಿ ಅಲ್ಲಿ ಕೆಲವು ಅಂದ್ಕೊಂಡಿದ್ದೀವಿ ಇನ್ನು, ಬಟ್ ಎಲ್ಲ ಡಿಸೈಡ್ ಆದಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಸುದೀಪ್ ಅವರ ರೀತಿಯಲ್ಲಿ ಏನಾದರೂ ಪಕ್ಷಕ್ಕೆ ಸೇರದಲ್ಲೇ ಪ್ರಚಾರ ಮಾಡ್ತಾರೆ ಅಥವಾ ಪಕ್ಷಕ್ಕೆ ಏನಾದರೂ ಸೇರ್ಪಡೆ ಆಗ್ಬೋದಾ ಶಿವರಾಜ್ ಕುಮಾರ್ ಅವರು ಮುಂದಿನ ದಿನಗಳಲ್ಲಿ? ನಾಳೆಯಿಂದ ನೋಡಿ ಎಲೆಕ್ಷನ್ ಹೆಂಗೆ ಕ್ಯಾಂಪೇನ್ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಓಕೆ, ಅಷ್ಟೇ. ಓಕೆ, ಇದಿಷ್ಟು ಗೀತಾ ಶಿವರಾಜ್ ಕುಮಾರ್ ಮಾತಾಡಿರುವಂಥದ್ದು. ಅಂದರೆ ಮುಂದಿನ ದಿನಗಳಲ್ಲಿ ನಾವು ಪಕ್ಷಕ್ಕೆ ಸೇರಲ್ಲ, ಆದರೆ ಪ್ರಚಾರ ಮಾಡುವಂತಹ ಕೆಲಸವನ್ನು ಮಾಡ್ತೇವೆ ಅಂತ ಗೀತಾ ಶಿವರಾಜ್ ಕುಮಾರ್ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಮಹೇಶ್ ಹೊಸಳ್ಳಿ, ಬಿಟಿವಿ, ಬೆಂಗಳೂರು.